Hello guys, how are you all? Welcome back to my channel, Potti Creative World. Ivatin video enappa andre tagache gidavannu upayogisikondu maneyalle aushadhiyannu hege naavu maadbeku anta helikortini. Hange ee video dalli maadi torustini. ಈ ಸಸ್ಯ ರಸ್ತೆ ಬದಿಗಳಲ್ಲಿ ಗುಂಪು ಗುಂಪಾಗಿ ಕಂಡುಬರುವ ಈ ಸಸ್ಯದ ಹೆಸರು ತಗಚೆ ಗಿಡ. ಇದನ್ನು ಕಸಿಯಾ ಟೋರಾ ಮತ್ತು ಕೆಲವರು ಸೆನ್ನಾ ಟೋರಾ ಎಂದು ಕರೆಯಲಾಗುತ್ತದೆ. ಪ್ರಮುಖ ಔಷಧೀಯ ಗಿಡಗಳಲ್ಲಿ ಇದನ್ನು ಕೂಡ ಪರಿಗಣಿಸಲಾಗುತ್ತದೆ. ಕನ್ನಡದಲ್ಲಿ ಇದನ್ನು ತಗಚೆ ಗಿಡ, ಸೊಗಟ, ತರಗಸಿ ಎಂದು ಕರೆಯುತ್ತಾರೆ. ಇದು ಸುಮಾರು 5-4 ಅಡಿ ಎತ್ತರ ಬೆಳೆಯಬಲ್ಲ ಸಸ್ಯ. ಈ ಔಷಧೀಯ ಗಿಡ ಕಣ್ಣಿಗೆ ಮತ್ತು ಯಾವುದೇ ಜಾಗದಲ್ಲಿ ಗಾಯ ಆಗಿದ್ದರೂ ಇದನ್ನು ಉಪಯೋಗಿಸಬಹುದು. ನಿಮ್ಮ ಕಣ್ಣಲ್ಲಿ ಕಣ್ಣು ರೆಡ್ಡಾಗೋದು, ಹಾಗೆ ಕಣ್ಣಲ್ಲಿ ನೀರು ಬರೋದು, ಕಣ್ಣಲ್ಲಿ ಪೊರೆ ಬರೋದು, ಕಣ್ಣು ಕಾಣಿಸದೆ ಇರೋ ಥರ ಕಾಣೋದು, ಆ ಥರ ಏನಾದರೂ ಆಗಿದ್ದರೆ, ಮತ್ತು ನೀವೇನಾದರೂ ತಗುಲ್ಸ್ಕೊಂಡು ಏನಾದರೂ ಗಾಯ ಆಗಿದ್ದರೆ ಅದಕ್ಕೂ ಕೂಡ ಉಪಯೋಗಿಸಬಹುದು. ಅಲ್ಲಿ ತೋರಿಸ್ತಿರೋ ಹಾಗೆ ನೀವು ನೀಟಾಗಿ ಎಲೆಗಳನ್ನು ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಆದಮೇಲೆ ಅದೇ ರೀತಿ ಎಲೆಗಳನ್ನು ಅಂಗೈಯಲ್ಲಿ ಇಟ್ಕೊಂಡು ಚೆನ್ನಾಗಿ ಉಜ್ಜಬೇಕು. ಉಜ್ಜಿದ ನಂತರ ಅಲ್ಲಿ ಬರುವ ರಸವನ್ನು ಲೋಟದಲ್ಲಾಗಲಿ ಇಲ್ಲ ಸ್ಪೂನಲ್ಲಾಗಲಿ ತೆಗೆದುಕೊಳ್ಬೇಕು. ಆ ರಸವನ್ನು ತೆಗೆದುಕೊಂಡು ಆದಮೇಲೆ ಅದೇ ರೀತಿ ಆ ವಿಡಿಯೋದಲ್ಲಿ ತೋರಿಸ್ತಿರುವ ರೀತಿ ನಾವು ಕಣ್ಣಲ್ಲಿ ಅದನ್ನು ಬಿಡಬೇಕು. ನೋಡಿದ್ರ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ತಗಡೆ ಗಿಡದ ಎಲೆಗಳನ್ನು ಬಳಸ್ಕೊಂಡು ಹೇಗೆ ಔಷಧಿಯನ್ನು ತಯಾರು ಮಾಡ್ಕೋಬೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಆಲ್.